ಅಣ್ಣ ತಿಂದು ಸಿಹಿ ಅಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ ಸರ್ ನಮಸ್ಕಾರ ಅಮ್ಮ ನಮಸ್ಕಾರ ಶಶಿಕಾಂತ್ ಅವ್ರ ಮನೆ ಇದೆ ತಾನೆ ಇದೆ ತಾವ್ ಯಾರು ಅಂತ ಗೊತ್ತಾಗಲಿಲ್ಲ ನಾವು ನಾದಬ್ರಹ್ಮ ಸಂಸ್ಥೆಯಿಂದ ಬಂದಿದ್ದೀವಿ ಪಾರ್ವತಿಪುರದವರು ನಾವು ಸ್ವಲ್ಪ ಶಶಿಕಾಂತ್ ಹತ್ರ ಮಾತಾಡಬೇಕಾಗಿತ್ತು ಬನ್ನಿ ಒಳಗೆ ಅತ್ತಿಗೆ ಯಾರು ಮಾಲ್ತಿ ನಾದಬ್ರಹ್ಮ ಸಂಸ್ಥೆಯವರಂತೆ ನಮ್ಮ ಶಶಿನ್ ಹುಡುಕೊಂಡು ಬಂದಿದ್ದಾರೆ ನಮಸ್ಕಾರ ಅಮ್ಮ ನಮಸ್ಕಾರ ಸರ್ ಕೂತ್ಕೊಳ್ಳಿ ಶಶಿಕಾಂತ್ ಅವರ ಮನೆಯಲ್ಲಿ ಇಲ್ವಾ ಇದ್ದಾರೆ ಸರ್ ಒಂದು ನಿಮಿಷ ರಘು ಕರ್ಕೊಂಡು ಬರೋ ಯಾವ ಊರಿನವರು ಪಾರ್ವತಿಪುರದವರು ವಾ ಅದಕ್ಕೆ ನಾನು ನಿಮ್ಮನ್ನ ಈ ಊರಲ್ಲಿ ನೋಡಿಲ್ಲ ಹೌದು ಏನ್ ಶಶಿಕಾಂತ್ ಅವರೇ ನಾಪ್ಕ ಇದೆಯಾ ನಾವು ಯಾರು ಅಂತ ನಮಸ್ಕಾರ ಸರ್ ಏನ್ ಶಶಿಕಾಂತ್ ಅವರೇ ಹಿಂಗ್ ಮಾಡ್ಬಿಟ್ರಿ ನೀವು ನಿಮ್ಮಿಂದ ನಮಗೆ ಎಷ್ಟು ಕಷ್ಟ ಆಯ್ತು ಗೊತ್ತಾ ಸಾರಿ ಸರ್ ಏನಾಯ್ತು ಅಲ್ಲ ಮೇಡಮ್ ಹೊಸ ಸಿಂಗರ್ ಶಾಸ್ತ್ರೀಯ ಸಂಗೀತನ ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿದ್ದಾರೆ ಅವ್ರಿಗೊಂದು ಅವಕಾಶನೂ ಆಗುತ್ತೆ ಅಂತ ಮೊನ್ನೆ ದಿವಸ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ವಿ ಪ್ರೋಗ್ರಾಮ ಹೌದು ಮೇಡಮ್ ಪಾರ್ವತಿಪುರದಲ್ಲಿ 2000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ವಿ ಮೇಡಮ್ ಅಡ್ವಾನ್ಸ್ ತಗೊಂಡ್ರೆ ಪಾರ್ಟಿ ಪ್ರೋಗ್ರಾಮ್ ದಿನ ಪತ್ತೆನೇ ಇಲ್ಲ ಬರಲೇ ಇಲ್ಲ ನಮ್ಗಳಿಗೆ ಎಷ್ಟು ಕಷ್ಟ ಆಯ್ತು ಗೊತ್ತಾ ಮೇಡಮ್ ಆಮೇಲೆ ನಾವುಗಳು ಹೋಗಿ ಅಲ್ಲೇ ಇರೋ ಲೋಕಲ್ ಆರ್ಟಿಸ್ಟ್ಗಳ ಕೈ ಕಾಲು ಹಿಡಿದು ಕಾಡಿ ಬೇಡಿ ಪ್ರೋಗ್ರಾಮ್ನ ನಡೆಸಿದ್ವಿ ಮೇಡಮ್ ನಾವು ಏನು ಶಶಿ ಇದು ಮನೆಯವ್ರಿಗೆ ಯಾರಿಗೂ ವಿಷಯನ ಹೇಳಿದ್ರು ನೀನು ಅದು ಏನೋ ಪ್ರಾಬ್ಲಮ್ ಆಗ್ಬಿಡ್ತಾವಣ ಏನು ಪ್ರಾಬ್ಲಮ್ಮು ಅದು ನಾ ಇನ್ನು ಆಮೇಲೆ ಹೇಳ್ತೀನಿ ಸಾರಿ ಸರ್ ನಾನೇನು ತುಂಬ ದೊಡ್ಡ ಪರ್ಸ್ನಲ್ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೆ ಅಲ್ಲ ಸರ್ ನಮ್ಮ ಹತ್ರ ಅಡ್ವಾನ್ಸ್ ತಗೊಂಡ್ರಲ್ಲ ಅವಾಗ ಯಾವ ಪ್ರಾಬ್ಲಮೂ ಆಗಲಿಲ್ವ ನಿಮಗೆ ಹೇಳಿದ್ನಲ್ಲ ಸರ್ ತುಂಬ ಸಾರಿ ನೀವು ನಿಮ್ಮ ಅಡ್ವಾನ್ಸ್ ದುಡ್ಡನ್ನ ನಾನು ವಾಪಸ್ ಕೊಡ್ತೀನಿ ಒಂದು ನಿಮಿಷ ಇರಿ ಒಂದು 500 ರೂಪಾಯಿ ಇದ್ರೆ ಕೊಡ್ತೀಯ ಸರ್ ಇದು ಅಡ್ವಾನ್ಸ್ ದುಡ್ಡು ದುಡ್ಡು ವಾಪಸ್ ಕೊಡಿಯೋದು ಮುಖ್ಯ ಅಲ್ಲ ರೀ ಹೆಸರು ಹೆಸರು ಉಳಿಸ್ಕೋಬೇಕು ಅದು ಮುಖ್ಯ ನೀವಿನ್ನೂ ಹೆಸರೇ ಮಾಡಿಲ್ಲ ಇದರಲ್ಲಿ ತುಂಬ ಬೆಳಿಬೇಕಾಗಿರೋರು ನೀವು ಈಗಲೇ ಈ ಥರ ಎಲ್ಲ ಮಾಡಿಬಿಟ್ರೆ ಹೇಗೆ ಹೇಳಿ ಸ್ವಲ್ಪ ಯೋಚನೆ ಮಾಡಿ ನಾನು ಯಾವತ್ತೂ ಹೀಗೆ ಮಾಡ್ದೋನಲ್ಲ ಸರ್ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ನನ್ನ ಟೈಮ್ ಚೆನ್ನಾಗಿಲ್ಲ ಇವಾಗ ಹೋಗಲಿ ಬಿಡಿ ಇನ್ನು ಮುಂದೇನಾದರೂ ಜವಾಬ್ದಾರಿಯಿಂದ ನಡ್ಕೊಳ್ಳೋದನ್ನ ಕಲೀರಿ ಸರಿ ನಾವು ನೋಡಿ ಬರ್ತೀವಿ
ಯಾಕೋ ಶಶಿ, ಸಂಗೀತ ಕಾರ್ಯಕ್ರಮ ಒಪ್ಪಿಕೊಂಡು ತಪ್ಪಿಸಿದ್ಯಾ? ಯಾಕೋ ಹೀಗೆ ಮಾಡಿದೆ? ಹೇಳಿದ್ನಲ್ಲ ಅಕ್ಕ, ಮನ್ಸು ಸರಿಗಿಲ್ಲ, ಅದಕ್ಕೆ ಹೋಗಕ್ಕಾಗಲಿಲ್ಲ. ಯಾಕೋ ಶಶಿ, ಏನಾಯ್ತು? ಇವತ್ತೇನೂ ಕೇಳಬೇಡಿ ಪ್ಲೀಸ್, ನಾನು ಆಮೇಲೆ ಹೇಳ್ತೀನಿ. ಏನಾಯ್ತು ಶಶಿ ಹೇಳು. ಪ್ಲೀಸ್ ಅಕ್ಕ, ನಾನು ಆಮೇಲೆ ಹೇಳ್ತೀನಿ. ಯಾಕೋ ಶಶಿ ಈ ನಡುವೆ ಒಂಥರ ಆಡ್ತಾ ಇರ್ತಾನಲ್ಲ. ನಾನು ಗಮನಿಸ್ತಾ ಇದ್ದೀನಿ ಚಂದ್ರಕಾಂತ, ಸರಿಯಾಗಿ ಊಟ ಮಾಡ್ತಿಲ್ಲ, ನಿದ್ದೆ ಮಾಡಲ್ಲ, ಏನೋ ಒಂಥರ ಇರ್ತಾನೆ. ನಾನು ಸೋಮವಾರ ತನಕ ಹೀಗೆ ಆಡ್ತಿದ್ದಾನೆ ಅಂದ್ಕೊಂಡೆ, ಆದರೆ ಆಮೇಲೆ ಗೊತ್ತಾಯ್ತು ನಿಜವಾಗ್ಲೂ ಏನೋ ಪ್ರಾಬ್ಲಮ್ ಇದೆ. ಹೌದಾ, ಏನಾಯ್ತು ಅವನಿಗೆ? ಏನಿಲ್ಲ ಚಂದ್ರಕಾಂತ, ದಿನಾ ಜಮೀನ್ಗೆ ಹೋಗಬೇಕು ಬರಬೇಕು. ಹೇಳ್ಬೇಕಾ, ಸಿಕ್ಕಾಪಟ್ಟೆ ಬಿಸಿಲು, ಶಶಿಗೆ ಬೇರೆ ಮೈ ಭಾರ, ಅದಕ್ಕೆ ಅವನು ಹಾಗೆ ಆಡ್ತಿರೋದು. ಸದ್ಯ ನನಗಂತೂ ನೆಮ್ಮದಿ, 3 ದಿವಸದಿಂದ ಅವನು ಬೆಳಗ್ಗೆ ಬೆಳಗ್ಗೆ ಹಾಡ್ತಾ ಇಲ್ಲ. ನಾನು ಅದಕ್ಕೆ ನಿಧಾನವಾಗಿ ನೆಮ್ಮದಿಯಿಂದ ಹೇಳ್ತಾ ಇದ್ದೀನಿ. ಇಲ್ಲದೆ ಹೋದರೆ ದಿನಾ ಕಿರಿಸ್ತಾ ಇರೋ ಅವನು ಬೆಳಗ್ಗೆ ಎದ್ದು. ಹ್ಞೂ, ನಮಸ್ಕಾರ ಸರ್. ನಮಸ್ಕಾರ ಶ್ಯಾಮಳ ಟೀಚರ್, ಚೆನ್ನಾಗಿದ್ದೀರಾ? ಹಾಂ, ಬನ್ನಿ ಸರ್ ಒಳಗಡೆ ಬನ್ನಿ ಸರ್, ಕೂತ್ಕೊಳ್ಳಿ. ನಮಸ್ಕಾರ ಚಂದ್ರಕಾಂತ್ ಅವರೇ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ? ನಮಸ್ಕಾರ ಶಮಿ ಅವರೇ. ಹಲೋ ಸರ್. ನಿಮ್ಗೇನು ಇಲೆಕ್ಷನ್ ನಿಲ್ಬೇಕು ಅಂತ ಆಫರ್ ಬಂದಿತ್ತಂತೆ, ನೀವು ರಿಜೆಕ್ಟ್ ಮಾಡಿದ್ರಂತೆ, ಹೌದಾ? ಹೌದು ಸರ್, ಶಿವಕೃಷ್ಣ ದೇಸಾಯಿ ಅವರು ಮತ್ತೆ ಆನಂದ್ ರಾಜ್ ಅವರು ನಮ್ಮ ಮನೆಗೆ ಬಂದಿದ್ರು, ಎಲೆಕ್ಷನ್ ನಿಂತ್ಕೋ ಅಂತ ಹೇಳಿದ್ರು. ಆದರೆ ನಾನು ಬೇಡ ಅಂದ್ಬಿಟ್ಟೆ. ಯಾಕೆ? ನನ್ನನ್ನು ಎಲೆಕ್ಷನ್ಗೆ ನಿಲ್ಲಿಸ್ಬೇಕು ಅಂದ್ಕೊಂಡಿದ್ದು ಕೃಷ್ಣಾನಂದ್ ಅವ್ರ ವಿರುದ್ಧ. ಅವರು ಮುಖ್ಯಮಂತ್ರಿಗಳ ಮಗ, ಎಲೆಕ್ಷನ್ಗೆ ಅಂತ 100 ಕೋಟಿ ಬೇಕಾದರೂ ಖರ್ಚು ಮಾಡ್ತಾರೆ. ಆದರೆ ನಾವು 100 ರೂಪಾಯಿಗೆ ಒದ್ದಾಡ್ತಿರ್ತೀವಿ. ಈ ಎಲೆಕ್ಷನ್ನು ಇದೆಲ್ಲ ವರ್ಕೌಟ್ ಆಗಲ್ಲ ಸರ್, ಅದಕ್ಕೆ ಬೇಡ ಅಂದ್ಬಿಟ್ಟೆ. ಅದು ಹೇಳೋಕ್ಕಾಗಲ್ಲ, ಒಂದು ವೇವ್ ಇತ್ತು, ನೀವು ನಿಂತಿದ್ರೆ ಗೆಲ್ತಿದ್ರೆ ಅನ್ಸುತ್ತೆ. ಇಲ್ಲ ಸರ್, ನನಗೆ ಯಾಕೋ ಮನ್ಸು ಒಪ್ಪಲಿಲ್ಲ, ಇಲ್ಲ ಅನ್ಬಿಟ್ಟೆ. ಶಶಿಕಾಂತ್ ಇಲ್ವಾ? ಇದಾನೆ ಸರ್, ಕರೀತೀನಿ. ಬೇಡ ಬೇಡ, ನಂಗೆ ನಿಮ್ಮ ಹತ್ರನೇ ಮಾತಾಡ್ಬೇಕಾಗಿತ್ತು. ಏನ್ ಸರ್? ನಂಗೆ ನಿಜವಾಗ್ಲೂ ಪ್ರಾಬ್ಲಮ್ ಏನಂತಾನೆ ಅರ್ಥ ಆಗ್ತಾ ಇಲ್ಲ. ಅಲ್ಲ, ನೀವೆಲ್ಲ ನೋಡಿದ್ರೆ ಇಷ್ಟೊಂದು ಸಂಸ್ಕಾರವಂತರು, ಆದ್ರೆ ಆ ಶಶಿ ಯಾಕೆ ಅಷ್ಟೊಂದು ಬೇಜವಾಬ್ದಾರಿ ಆಗ್ಬಿಟ್ಟ? ಒಂಚೂರು ಕಮಿಟ್ಮೆಂಟ್ ಇಲ್ಲ ಅವನಿಗೆ. ಯಾಕೆ ಸರ್, ನಮ್ಮ ಶಶಿ ಏನು ಮಾಡ್ದ? ಏನು ಮಾಡ್ತಿಲ್ಲ, ಅದೇ ಸಮಸ್ಯೆ ಆಗಿರೋದು. ಅಲ್ಲ ಶಾಂಭವಿ ಅವರೇ, ನಾನು ಕಳೆದ ಬಾರಿ ಬಂದಾಗಲೇ ಹೇಳಿದ್ದೆ, ಫ್ಲೋರಿಕಲ್ಚರ್ ಲೋನು ತಿಂಗಳು ತಿಂಗಳು ಸರಿಯಾಗಿ ಕಟ್ಟಬೇಕು ಅಂತ, ಇಲ್ಲಾಂದರೆ ನಾವು ಆ್ಯಕ್ಷನ್ ತಗೋಬೇಕಾಗುತ್ತೆ ಅಂತ. ಫ್ಲೋರಿಕಲ್ಚರ್ ಚೆನ್ನಾಗಿ ನಡೀತಾ ಇದೆ, ಹೂಗಳು ಚೆನ್ನಾಗಿ ಬಿಡ್ತಾ ಇದೆ, ವ್ಯಾಪಾರನೂ ಚೆನ್ನಾಗಿದೆ ಅಂತ. ವ್ಯಾಪಾರ ಆಗಿ ದುಡ್ಡು ಬಂದ ಮೇಲೆ ಲೋನ್ ಕಂತು ಕಟ್ಟಬೇಕು ತಾನೆ? ಆವಾಗ ಶಶಿ ಜೊತೆ ನೀವೂ ಕರೆಕ್ಟಾಗಿ ಕಂತು ಕಟ್ತೀನಿ ಅಂತ ಹೇಳಿದ್ರಿ ತಾನೆ? ಶಶಿ ಕಂತು ಕಟ್ಟಿದಾನ ಇಲ್ವಾ ಅಂತ ವಿಚಾರಿಸಿದ್ರ? ವಿಚಾರಿಸಿದ್ವಿ ಸರ್, ಅವ್ನು ಕಟ್ಟಿದ್ದೀನಿ ಅಂತಾನೆ ಹೇಳ್ದ. ಯಾಕೆ ಸರ್? ಯಾವ ಬ್ಯಾಂಕಿಗೆ ಹೋಗಿ ಕಟ್ಟಿದಾರಂತೆ? 3 ತಿಂಗಳಾಯ್ತು ಕಂತು ಕಟ್ಟಿಲ್ಲ ಅವರು. ಅಯ್ಯೋ ದೇವ್ರೆ, ಮತ್ತೇನು ಹೇಳಲೇ ಇಲ್ಲ ಅವನು. ಕಳ್ಸಪ್ತಿ ಬಂದಾಗ ಅಕ್ಕನ ಮದುವೆ ಇದೆ, ದುಡ್ಡು ಬೇಕಾಗುತ್ತೆ, ಅದಕ್ಕೆ ಕಂತು ಕಟ್ಟಿಲ್ಲ ಅಂದ. ಈ ಸರಿ ಅದೇನು ಕಾರಣ ಹೇಳ್ತಾನೋ ಗೊತ್ತಿಲ್ಲ. ಅವನ ಸಮಸ್ಯೆ ಏನಂತಾನೆ ಅರ್ಥ ಆಗ್ತಾ ಇಲ್ಲ ನನಗೆ. ಒಂದು ನಿಮಿಷ ಸರ್, ನಿಮ್ಮ ಮುಂದೆನೇ ಕರೆದು ವಿಚಾರಿಸ್ತೀನಿ. ಅದಕ್ಕೆ
ನಾನು ಕರ್ಕೊ ಬರ್ತೀನಿ ರೀ ಶಶಿ ಬ್ಯಾಂಕ್ ಮ್ಯಾನೇಜರ್ ಬಂದಿದ್ದಾರೆ ಬಾ ಬ್ಯಾಂಕ್ ಮ್ಯಾನೇಜರ್ ಬಂದ್ರ ಹ್ಮ್ ಬಾ ಕಾಯ್ತಿದ್ದಾರೆ ಯಾಕೆ ಶಶಿ ತಲೆ ತಗ್ಗಿಸ್ಕೊಂಡು ನಿಂತ್ಬಿಟ್ಟೆ ಪರವಾಗಿಲ್ಲ ತಲೆ ಎತ್ತು ನನ್ನ ಹತ್ರ ಸುಳ್ಳು ಹೇಳೋದಕ್ಕೆ ನಾಚಿಕೆ ಆಗಲ್ವಾ ಶಶಿ ನಿನಗೆ ಬ್ಯಾಂಕ್ ಕಂತು ಕಟ್ತಿದ್ದೀನಿ ಅಂತ ತಾನೇ ನೀ ನನ್ನ ಹತ್ರ ಹೇಳಿದ್ದು ಕಟ್ಟಿದ್ಯಾ ಎರಡು ತಿಂಗಳಿಂದ ಬ್ಯಾಂಕ್ ಅಂತ ಕಟ್ಟಿಲ್ವಂತೆ ಯಾಕೆ ಸುಮ್ಮನೆ ಇದ್ದೀಯಾ ಅದೇನು ಅಂತ ಸರಿಯಾಗಿ ಹೇಳು ಶಶಿ ಬ್ಯಾಂಕ್ ಕಂತನ್ನ ಎರಡು ತಿಂಗಳಿಂದ ಕಟ್ಟಿಲ್ವಂತೆ ನೀನು ಫ್ಲೋರಿಕಲ್ಚರ್ ಇಂದ ಬರೋ ದುಡ್ಡೆಲ್ಲ ಏನು ಮಾಡ್ತೀಯಾ ಹೇಳು ಶಶಿ ಅತ್ಕೊಂಡು ಕೂತ್ಬಿಟ್ರೆ ಮನೆ ಪತ್ರ ಅಡ ಇಟ್ಟು ಬ್ಯಾಂಕ್ನಲ್ಲಿ ಲೋನ್ ತಗೊಂಡ್ರದು ನೆನಪಿದೆ ತಾನೇ ಎಷ್ಟು ಸಲ ಹೇಳಿದ್ದೀನಿ ಜವಾಬ್ದಾರಿಯಿಂದ ಕೆಲಸ ಮಾಡು ಅಂತ ಏನು ಮಾಡಿದೆ ದುಡ್ಡನ್ನ ಮಾಲತಿ ನೀನು ಸುಮ್ಮನಿರು ಶಶಿ ಯಾಕೋ ಅಳ್ತಾ ಇದೆಯಾ ಏನಾಯ್ತು ಅಂತ ಹೇಳೋ ಎಲ್ಲ ನಾಶ ಆಗೋಯ್ತಣ್ಣ ನನ್ನ ಹತ್ರ ಏನೂ ಇಲ್ಲ ಹಾಗಂದ್ರೆ ಏನು ಅರ್ಥ ಮೂರು ತಿಂಗಳಿಂದ ತೋಟದಲ್ಲಿ ಹೂಗಳೇ ಬಿಡ್ತಿಲ್ಲ ಯಾವ ವ್ಯಾಪಾರನೂ ಆಗ್ತಿಲ್ಲ ನಾನು ತುಂಬ ನಷ್ಟದಲ್ಲಿದ್ದೀನಿ ಅಣ್ಣ ಹೂಗಳೇ ಬಿಡ್ತಿಲ್ವಾ ಏನೋ ಹಾಗಂದ್ರೆ ನಿಮ್ಗೆಲ್ಲ ಆತಂಕ ಆಗತ್ತೆ ಅಂತ ಹೇಳಿರ್ಲಿಲ್ಲ ಅಕ್ಕ ಮೂರು ತಿಂಗಳಾಯ್ತು ತೋಟದಲ್ಲಿ ಒಂದು ಹೂನು ಬಿಡ್ತಿಲ್ಲ ಮೊಗ್ಗಲೆದ್ದಾಗ್ಲೇ ಹೂ ಬಾಡ್ ಹೋಗ್ಬಿಡುತ್ತೆ ಎಲೆಗಳೆಲ್ಲ ಕರ್ರಗಾಗ್ತಾ ಇದೆ ಗಿಡಗಳೆಲ್ಲ ಸತ್ತು ಹೋಗ್ತಾ ಇದೆ ಏನಾಗಿದೆಯೋ ಗೊತ್ತಿಲ್ಲ ಹೊಸ ಸಸಿ ತಂದು ನೆಟ್ರೂ ಸಾಯ್ತಾ ಇದೆ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ನಮ್ಮ ಹತ್ರ ಒಂದಿನ ಹೇಳಿದ್ಯಲ್ಲ ಯಾಕೋ ಸರಿಯಾಗಿ ಹೂಗಳು ಬಿಡ್ತಾ ಇಲ್ಲ ಅಂತ ಅವಾಗ್ಲಿಂದನೇ ಈ ಪ್ರಾಬ್ಲಮ್ ಇದೆಯಾ ಮತ್ತೆ ಆವಾಗಲೇ ವಿಚಾರಿಸ್ತೀನಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ ಅಂತೆಲ್ಲ ಹೇಳಿದ್ಯಲ್ಲೋ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಹೋಗಿ ವಿಚಾರಿಸ್ದೆ ಅವರು ಬಂದಿದ್ರು ಆದರೆ ಇನ್ನೂ ಪ್ರಾಬ್ಲಮ್ ಏನು ಅಂತ ಸರಿಯಾಗಿ ಗೊತ್ತಿಲ್ಲ ಯಾಕೆ ಹೀಗಾಗ್ತಿದೆ ನಮ್ಮ ಜಮೀನು ಪಕ್ಕದಲ್ಲೇ ಒಂದು ಹೊಸ ಬಿಲ್ಡಿಂಗ್ ಆಗಿದೆ ಇವಾಗ ಅದು ಬಿಂಗಾ ಕಡೆ ಅವ್ರದ್ದಂತೆ ಅದರಲ್ಲಿ ಆ ಕೆಮಿಕಲ್ಗೆ ಸಂಬಂಧಪಟ್ಟ ಹಾಗೆ ಏನೋ ಮಾಡ್ತಾರಂತೆ ಯಾರಿಗೂ ಅದೇನು ಅಂತ ಗೊತ್ತಿಲ್ಲ ಅದರಿಂದಾನೇ ಎಲ್ಲ ಪ್ರಾಬ್ಲಮ್ಮು ಶುರುವಾಗಿರೋದು ಅದರಿಂದ ಅದೇನೋ ಹೊಗೆ ಬಂದು ಅದರಿಂದಲೇ ಹೂಗಳೆಲ್ಲ ಸಾಯ್ತಾ ಇದೆ ಅಂತ ಎಲ್ಲರೂ ಹೇಳ್ತಾರೆ ಚಂದ್ರಮ್ಮನು ಬಂದು ನೋಡಿ ಹೇಳಿದ್ರು ಅಲ್ಲಿಂದ ಬರ್ತಿರೋ ಹೊಗೆಯಿಂದನೇ ನಿನ್ನ ಗಿಡಗಳೆಲ್ಲ ಸಾಯ್ತಿದೆ ಅಂತ ಏನು ಕೆಮಿಕಲ್ಸಿಂದನ ಹೂವಣ್ಣ ಅಲ್ಲಿಂದ ತುಂಬ ಹೊಗೆ ಬರ್ತಿರುತ್ತೆ ಅದರಿಂದಲೇ ಎಲ್ಲ ಪ್ರಾಬ್ಲಮ್ ಆಗಿರೋದು
ಏನು ಮಾಡೋದು ಹೇಳು? 3 ತಿಂಗಳಿಂದ ಒಂದು ಹೂನು ಬಿಟ್ಟಿಲ್ಲ. ನಾನೇನು ವ್ಯಾಪಾರ ಮಾಡಲಿ? ವ್ಯಾಪಾರ ಇಲ್ದಿದ ಮೇಲೆ ದುಡ್ಡೆಲ್ಲಿಂದ ಬರುತ್ತೆ? ಬ್ಯಾಂಕ್ ಲೋನ್ ಕಂತು ಹೆಂಗೆ ಕಟ್ಟಲಿ ನಾನು? ಅಯ್ಯೋ ದೇವ್ರೆ, ಮತ್ತೀಗೇನು ಮಾಡೋದು? ಏನು ಮಾಡೋದು ಅಂತ ಯಾರಿಗೆ ಗೊತ್ತಕ್ಕ? ಯೋಚನೆ ಮಾಡಿ ಮಾಡಿ ತಲೆಯೆಲ್ಲ ಕೆಟ್ಟು ಹೋಗ್ಬಿಟ್ಟಿದೆ. ಅದಕ್ಕೆ CSP ಸರ್ ಹತ್ರ ಹೋಗಿದ್ದೆ, ನಂದು ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಕೊಂಡು. ಅವ್ರೇನು ಹೇಳಿದ್ರು? CSP ಸರು ಮೋಸ್ಟ್ಲಿ ಆ ಬಿಲ್ಡಿಂಗಿಂದಲೇ ನಿನಗೂ ತೊಂದರೆ ಆಗ್ತಿರೋದು ಅಂತ ಹೇಳಿದ್ರು. ಅದಕ್ಕೆ ಇವಾಗ ಆ ಕಂಪ್ನಿ ಅವ್ರಿಗೆ ಒಂದು ನೋಟಿಸ್ ಕಳ್ಸೋಣ, ನಿಮ್ಮಿಂದ ನಮಗೆ ತೊಂದರೆ ಆಗ್ತಿದೆ ಅಂತ. ಅವ್ರು ಅದಕ್ಕೇನು ಉತ್ತರ ಕೊಡ್ತಾರೋ ನೋಡೋಣ, ಇಲ್ದಿದ್ರೆ ಪರಿಹಾರ ಕೇಳ್ಕೊಂಡು ಕೋರ್ಟಿಗೆ ಬೇಕಾದರೂ ಹೋಗೋಣ ಅಂತ ಹೇಳಿದ್ದಾರೆ. ಏನು ಮಾಡೋದೋ ಗೊತ್ತಿಲ್ಲ. ಇವಾಗ ನೋಟಿಸ್ ಕಳಿಸ್ತಾರಂತೆ. ನನಗೆ ಆಮೇಲೆ ಜಮೀನು ಹತ್ರದಿಂದ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿ ಲ್ಯಾಬ್ಗೆ ಕೊಡೋಕ್ಕೂ ಹೇಳಿದ್ದಾರೆ. ಏನು ಬರುತ್ತೋ ಯಾರಿಗೂ ಗೊತ್ತು. ಸಾರಿ ಶಶಿ, ನಿಮ್ಗೆ ಎಷ್ಟೊಂದು ಪ್ರಾಬ್ಲಮ್ ಇದೆ ಅಂತ ನಂಗೆ ಐಡಿಯಾನೇ ಇರಲಿಲ್ಲ. ನೋಡಿ, ನಿಮ್ಮ ಹಿತೈಷಿಯಾಗಿ ನನಗೆ ನಿಮ್ಮ ಸಮಸ್ಯೆ ಅರ್ಥ ಆಗುತ್ತೆ. ಆದರೆ ಒಬ್ಬ ಬ್ಯಾಂಕ್ ಮ್ಯಾನೇಜರಾಗಿ ನಾನು ಅಸಹಾಯಕ. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ನೀವು ನಮ್ಮ ಜೊತೆ ಬಂದು ಡಿಸ್ಕಸ್ ಮಾಡಬೇಕಾಗಿತ್ತು. ನೀವು ಕೊಡೋ ಕಾರಣಗಳನ್ನು ಕೇಳಿಕೊಂಡು ನಮ್ಮ ಬ್ಯಾಂಕು ಸುಮ್ಮನೆ ಕೊಡೋಕ್ಕಾಗಲ್ಲ. ನಾನು ನಿಮಗೆ 2 ವಾರ ಟೈಮ್ ಕೊಡ್ತೀನಿ. ಅಷ್ಟರೊಳಗೆ ಹೇಗಾದರೂ ಮಾಡಿ ನಿಮ್ಮ ಕಂತಿನ ದುಡ್ಡನ್ನು ತೀರಿಸಿಬಿಡಿ. ನನಗೆ ಬೇರೆ ಆಪ್ಷನ್ ಇಲ್ಲ. ಆದರೆ ನಿಮ್ಮ ಫ್ರೆಂಡಾಗಿ ನನಗೆ ನಿಮ್ಮ ಬಗ್ಗೆ ಅನುಕಂಪ ಇದೆ. ನಿಮ್ಮ ಸಮಸ್ಯೆ ಆದಷ್ಟು ಬೇಗ ಪರಿಹಾರ ಆಗಲಿ. ಬಟ್ಟೆಯ ಬಿಚ್ಚುವ ಜ್ಯೋತಿಗೆ ಬಯಲೇ ಜೀವನ್ಮುಕ್ತಿ.